हाय फ्रेंड्स वेलकम टू जी फैक्ट्स यूट्यूब चैनल प्रिय स्नेहितरे ಇಂದು ಈ ವಿಡಿಯೋದಲ್ಲಿ ಆಲ್ಕೋಹಾಲ್ ಪ್ರಕಾರಗಳು ಮತ್ತು ಅವುಗಳ ನಡುವಿನ ವ್ಯತ್ಯಾಸಗಳೇನು ಎಂಬುದನ್ನು ತಿಳಿದುಕೊಳ್ಳೋಣ. ರಮ್, ವಿಸ್ಕಿ, ವಡಕಾ, ಬಿಯರ್, ಬ್ರ್ಯಾಂದಿ, ವೈನ್ ಮತ್ತು ಶಾಂಪೇನ್ ಬಗ್ಗೆ ನೀವು ಯಾವುದೋ ಒಂದು ಸಮಯದಲ್ಲಿ ಕೇಳಿರಬಹುದು. ಇವೆಲ್ಲವೂ ಒಂದು ರೀತಿಯ ಆಲ್ಕೋಹಾಲ್ಯುಕ್ತ ಪಾನೀಯಗಳೇ. ಆದರೆ ಇಷ್ಟೊಂದು ಹೆಸರುಗಳನ್ನು ಕೇಳಿದ ನಂತರ ಜನರ ಮನಸ್ಸಿನಲ್ಲಿ ಮೂಡುವ ಪ್ರಶ್ನೆ, ಮಧ್ಯದಲ್ಲಿ ಹಲವಾರು ಬ್ರ್ಯಾಂಡ್ಗಳಿವೆ, ಆದರೆ ಅವುಗಳ ನಡುವೆ ವ್ಯತ್ಯಾಸವೇನು ಅಥವಾ ಪಾನೀಯದಲ್ಲಿ ಏನಾದರೂ ವ್ಯತ್ಯಾಸವಿದೆಯೇ, ಮಧ್ಯದಲ್ಲಿ ಎಷ್ಟು ವಿಧಗಳಿವೆ ಮತ್ತು ಅವುಗಳ ನಡುವಿನ ವ್ಯತ್ಯಾಸವೇನು ಎಂದು ತಿಳಿಯಲು ಪ್ರಯತ್ನಿಸೋಣ, ಬನ್ನಿ. ಮದ್ಯಸಾರವನ್ನು ಭಾರತದಲ್ಲಿ ಮಂದಿರ, ಲಿಕ್ಕರ್, ದಾರು ಮತ್ತು ಸೋಮರಸ, ಹಾಗೆ ಸಾರಾಯಿ ಮುಂತಾದ ಹಲವು ಹೆಸರುಗಳಿಂದ ಕರೆಯಲಾಗುತ್ತದೆ. ಆದರೆ ಈ ಎಲ್ಲ ಹೆಸರುಗಳು ಆಲ್ಕೋಹಾಲ್ ಹೊಂದಿರುವ ಪಾನೀಯಗಳೇ. ಡ್ರಿಂಕ್ಸ್ ತಯಾರಿಸಲು ಅನೇಕ ವಸ್ತುಗಳನ್ನು ಬಳಸಲಾಗುತ್ತದೆ. ಉದಾಹರಣೆಗೆ ಗೋಧಿ, ಜೋಳ, ಬಾರ್ಲಿ, ಕಬ್ಬು ಮತ್ತು ಅನೇಕ ವಿಧದ ಹಣ್ಣುಗಳನ್ನು ಬಳಸಲಾಗುತ್ತದೆ. ಗೋಧಿ, ಬಾರ್ಲಿ ಮತ್ತು ಜೋಳದಂತಹ ವಿವಿಧ ರೀತಿಯ ಏಕದಳ ಧಾನ್ಯಗಳನ್ನು ಮದ್ಯ ತಯಾರಿಸಲು ಬಳಸಲಾಗುತ್ತದೆ. ನಂಬರ್ 1, ವಿಯರ್. ಈ ಡ್ರಿಂಕ್ನಲ್ಲಿ ಆಲ್ಕೋಹಾಲ್ ಅಂಶವು 3-30%ವರೆಗೆ ಇರುತ್ತದೆ. ಆದರೆ ಲೈಟ್ ಬಿಯರ್ನಲ್ಲಿ 4% ಆಲ್ಕೋಹಾಲ್ ಮತ್ತು ಸ್ಟ್ರಾಂಗ್ ಬಿಯರ್ನಲ್ಲಿ 8% ಆಲ್ಕೋಹಾಲ್ ಇರುತ್ತದೆ. ಜರ್ಮನ್ ಬಿಯರನ್ನು ವಿಶ್ವದ ಅತ್ಯುತ್ತಮ ಬಿಯರ್ ಎಂದು ಪರಿಗಣಿಸಲಾಗಿದೆ. ಜೋಳ, ಗೋಧಿ ಮತ್ತು ಬಾರ್ಲಿಯಂತಹ ಧಾನ್ಯಗಳನ್ನು ಭಾಗಶಃ ಹುದುಗಿಸುವ ಮೂಲಕ ಬಿಯರ್ ತಯಾರಿಸುತ್ತಾರೆ ಮತ್ತು ಅದು ಚೆನ್ನಾಗಿ ಹುದುಗಲು 1-2 ವಾರಗಳನ್ನು ತೆಗೆದುಕೊಳ್ಳುತ್ತದೆ. ನಂಬರ್ 2, ವೈನ್. ವೈನ್ ಇದು ಕೂಡ ಒಂದು ವಿಧದ ಆಲ್ಕೋಹಾಲ್ ಯುಕ್ತ ಪಾನೀಯ. ಈ ವೈನ್ ತಯಾರಿಸಲು ಹಣ್ಣುಗಳ ರಸವನ್ನು ಬಳಸಲಾಗುತ್ತದೆ. ಇದರಲ್ಲಿ ದ್ರಾಕ್ಷಿಯು ಬಹು ಮುಖ್ಯ ಹಣ್ಣು. ಆಲ್ಕೋಹಾಲ್ ಅಂಶವು ಸುಮಾರು 9-18% ಇರುತ್ತದೆ. ವೈನನ್ನು ಫ್ರಾನ್ಸ್ನಲ್ಲಿ ಹೆಚ್ಚಾಗಿ ಉತ್ಪಾದಿಸಲಾಗುತ್ತದೆ. ವೈನನ್ನು ಬಿಯರ್ ರೀತಿಯಲ್ಲಿಯೇ ಹುದುಗಿಸುವ ಮೂಲಕ ತಯಾರಿಸಲಾಗುತ್ತದೆ. ಸಾಮಾನ್ಯವಾಗಿ ವೈನ್ಗಳನ್ನು ಬಣ್ಣಗಳ ಆಧಾರದ ಮೇಲೆ ಕೆಂಪು ವೈನ್ ಮತ್ತು ಬಿಳಿ ವೈನ್ ಎಂದು ವರ್ಗೀಕರಿಸಲಾಗಿರುತ್ತದೆ. ಆದರೆ ವೈನ್ಗಳನ್ನು ದ್ರಾಕ್ಷಿಯ ಗುಣಮಟ್ಟ ಮತ್ತು ಹುದುಗಿರುವ ಪ್ರಕಾರದ ಆಧಾರದ ಮೇಲೆ ವರ್ಗೀಕರಿಸಲಾಗುತ್ತದೆ. ನಂಬರ್ 3, ವಿಸ್ಕಿ. ಸಾಮಾನ್ಯವಾಗಿ ಜನರು ವಿಸ್ಕಿಯನ್ನು ಹೆಚ್ಚು ಸೇವಿಸುತ್ತಾರೆ. ಗೋಧಿ ಮತ್ತು ಬಾರ್ಲಿಯಂತಹ ಧಾನ್ಯಗಳನ್ನು ವಿಸ್ಕಿ ತಯಾರಿಸಲು ಬಳಸಲಾಗುತ್ತದೆ. ಆದರೆ ಅದನ್ನು ತಯಾರಿಸುವ ವಿಧಾನವು ಬಿಯರ್ಗಿಂತಲೂ ಸ್ವಲ್ಪ ವಿಭಿನ್ನವಾಗಿರುತ್ತದೆ. ಏಕೆಂದರೆ ಧಾನ್ಯದ ಸಂಪೂರ್ಣ ಹುದುಗುವಿಕೆಯಿಂದ ಬಂದ ರಸವನ್ನು ಬಟ್ಟಿ ಇಳಿಸುವಿಕೆಯಿಂದ ತಯಾರಿಸುತ್ತಾರೆ. ವಿಸ್ಕಿಯು ಹೆಚ್ಚಿನ ಆಲ್ಕೋಹಾಲ್ ಅಂಶವನ್ನು ಹೊಂದಿದೆ. ಇದು ಸುಮಾರು 30-65% ಆಲ್ಕೋಹಾಲ್ ಅಂಶವನ್ನು ಹೊಂದಿರುತ್ತದೆ. ವಿಸ್ಕಿಯಲ್ಲಿ ಸರಾಸರಿ 43% ಆಲ್ಕೋಹಾಲ್ ಅಂಶವಿದೆ. ಸಾಮಾನ್ಯವಾಗಿ 2 ವಿಧದ ವಿಸ್ಕಿಗಳಿವೆ. ಅದರಲ್ಲಿ ಮೊದಲನೆಯದು ಮಾಲ್ಟ್ ವಿಸ್ಕಿ. ಮಾಲ್ಟ್ ವಿಸ್ಕಿಯನ್ನು ಮೊಳಕೆಯೊಡೆದ ಕಾಳುಗಳಿಂದ ತಯಾರಿಸಲಾಗುತ್ತದೆ. ಅದು ಉತ್ತಮ ಮತ್ತು ತುಂಬ ದುಬಾರಿಯಾಗಿರುತ್ತದೆ. ಇನ್ನು 2ನೆಯ ವಿಸ್ಕಿ ಧಾನ್ಯದ ವಿಸ್ಕಿ. ಈ ರೀತಿಯ ವಿಸ್ಕಿಯನ್ನು ಮೊಳಕೆಯೊಡೆಯದ ಧಾನ್ಯಗಳಿಂದ ತಯಾರಿಸಲಾಗುತ್ತದೆ. ಸ್ಕಾಟ್ಲ್ಯಾಂಡ್ ಪ್ರಮುಖ ವಿಸ್ಕಿ ಉತ್ಪಾದಿಸುವ ದೇಶವಾಗಿದೆ ಮತ್ತು ಇಲ್ಲಿನ ವಿಸ್ಕಿಯನ್ನು ಸ್ಕಾಚ್ ಎಂದು ಕರೆಯುತ್ತಾರೆ. ನಂಬರ್ 4, ಬ್ರ್ಯಾಂದಿ. ಬ್ರ್ಯಾಂದಿ ಎಂಬ ಹೆಸರು ಡಚ್ ಪದವಾದ ಬ್ರ್ಯಾಂಡಿ ವಿಸ್ನಿಂದ ಬಂದಿದೆ. ಇದರ ಅರ್ಥ ಸುಟ್ಟ ವೈನ್. ವಿಸ್ಕಿಯನ್ನು ಬಟ್ಟಿ ಇಳಿಸುವ ಮೂಲಕ ಬ್ರ್ಯಾಂದಿಯನ್ನು ತಯಾರಿಸಲಾಗುತ್ತದೆ. ಬ್ರ್ಯಾಂದಿಯಲ್ಲಿ ಆಲ್ಕೋಹಾಲ್ ಅಂಶವು 30-60%ವರೆಗೆ ಇರುತ್ತದೆ. ಬ್ರ್ಯಾಂದಿಯನ್ನು ಮುಖ್ಯವಾಗಿ ಯುರೋಪಿಯನ್ ದೇಶಗಳಲ್ಲಿ ಹೆಚ್ಚಾಗಿ ಉತ್ಪಾದಿಸಲಾಗುತ್ತದೆ. ನಂಬರ್ 5, ರಮ್. ರಮ್ ಒಂದು ರೀತಿಯ ಮದ್ಯವಾಗಿದೆ ಮತ್ತು ಹೆಚ್ಚಿನ ಜನರು ಚಳಿಗಾಲದಲ್ಲಿ ರಮ್ ಕುಡಿಯಲು ಇಷ್ಟಪಡುತ್ತಾರೆ. ಕಬ್ಬಿನ ರಸ ಅಥವಾ ಮೋಲಸಸನ್ನು ಹುದುಗಿಸಲಾಗುತ್ತದೆ. ನಂತರ ಅದರಿಂದ ಬಂದ ರಸವನ್ನು ರಮ್ ಮಾಡಲು ಬಟ್ಟಿ ಇಳಿಸಲಾಗುತ್ತದೆ. ರಮ್ ಸುಮಾರು 40-70% ಆಲ್ಕೋಹಾಲನ್ನು ಹೊಂದಿರುತ್ತದೆ. ರಮ್ಮನ್ನು ಮುಖ್ಯವಾಗಿ ಕೆರೇಬಿಯನ್ ಮತ್ತು ಲ್ಯಾಟಿನ್ ಅಮೆರಿಕಾ ದೇಶಗಳಲ್ಲಿ ಅಂದರೆ ಕೊಲಂಬಿಯಾ, ಗಯಾನಾ, ವೆನೆಜುವೆಲಾ, ಬ್ರೆಜಿಲ್ ಇವುಗಳಲ್ಲಿ ಉತ್ಪಾದಿಸಲಾಗುತ್ತದೆ. ಇನ್ನೊಂದು ವಿಷಯವೆಂದರೆ ರಮ್ ತುಂಬ ಅಗ್ಗದ ಮದ್ಯಪಾನೀಯವಾಗಿರುತ್ತದೆ, ಅಂದರೆ ಕಡಿಮೆ ರೇಟ್ ಇರುತ್ತದೆ. ನಂಬರ್ 6, ವಡ್ಕಾ. ವಡ್ಕಾ ನೋಡಲು ಪಾರದರ್ಶಕದಿಂದ ಕೂಡಿದ್ದು ಸ್ವಲ್ಪ ಸಿಹಿಯನ್ನು ಹೊಂದಿರುತ್ತದೆ. ವಡ್ಕವನ್ನು ಆಲೂಗಡ್ಡೆಯಿಂದ ಪಡೆದ ಪಿಷ್ಟ ಹುದುಗುವಿಕೆಯಿಂದ ಮತ್ತು ಬಟ್ಟಿ ಇಳಿಸುವಿಕೆಯಿಂದ ತಯಾರಿಸಲಾಗುತ್ತದೆ. ಆದರೆ ಕೆಲವೊಂದು ಕಂಪನಿಗಳು ಧಾನ್ಯಗಳನ್ನು ಬಳಸಿ ತಯಾರಿಸಲಾಗುತ್ತದೆ. ವಡ್ಕದಲ್ಲಿ ಆಲ್ಕೋಹಾಲ್ ಅಂಶವು 40-60%ವರೆಗೆ ಇರುತ್ತದೆ. ವಡ್ಕವನ್ನು ಮುಖ್ಯವಾಗಿ ರಷ್ಯಾ ಮತ್ತು ಪೂರ್ವ ಯುರೋಪಿಯನ್ ದೇಶಗಳಲ್ಲಿ ಉತ್ಪಾದಿಸಲಾಗುತ್ತದೆ. ಈ ವಡ್ಕವನ್ನು ಹೆಣ್ಣು ಮಕ್ಕಳ ಡ್ರಿಂಕ್ಸ್ ಅಥವಾ ಪಾನೀಯವೆಂತಲೂ ಕರೆಯುತ್ತಾರೆ. ನಂಬರ್ 7, ಶಾಂಪೇನ್. ಶಾಂಪೇನ್ ಹೆಚ್ಚಾಗಿ ವಿಜಯದ ಆಚರಣೆಯೊಂದಿಗೆ ಸಂಬಂಧಿಸಿದೆ ಮತ್ತು ಶಾಂಪೇನ್ ತೆರೆಯುವ ಮತ್ತು ಪರಸ್ಪರ ಚುಮುಕಿಸುವ ದೃಶ್ಯವು ತುಂಬ ಸಾಮಾನ್ಯವಾಗಿದೆ. ಶಾಂಪೇನ್ ಫ್ರಾನ್ಸ್ನ ಶಾಂಪೇನ್ ಪ್ರದೇಶದಲ್ಲಿ ವಿಶೇಷವಾಗಿ ತಯಾರಿಸಲಾದ ಒಂದು ರೀತಿಯ ವೈನ್. ಚರ್ಡೋನಿ, ಪಿನೋಟ್ ನೈರಾ ಮತ್ತು ಪಿನೋಟ್ ಮಿಯೋನಿಯರ್ ದ್ರಾಕ್ಷಿಗಳನ್ನು ಶಾಂಪೇನ್ ತಯಾರಿಸಲು ಬಳಸಲಾಗುತ್ತದೆ. ಇದಲ್ಲದೆ ಕೈಯಿಂದ ಹೊರತೆಗೆಯುವ ಮದ್ಯವನ್ನು ಅಕ್ಕಾಡ್ ಎಂದು ಕರೆಯುತ್ತಾರೆ.
ಇದನ್ನು ಯಂತ್ರಗಳಿಲ್ಲದೆ ಅಕ್ರಮವಾಗಿ ತಯಾರಿಸಲಾಗುತ್ತದೆ. ಗ್ರಾಮಗಳಲ್ಲಿ ತೆಂಗಿನಕಾಯಿ ಮತ್ತು ಈಚಲ ಮರದ ಸಹಾಯದಿಂದ ಮದ್ಯವನ್ನು ತಯಾರಿಸಲಾಗುತ್ತದೆ. ಗೋವಾದಲ್ಲಿ ಪೆನಿ ಎಂಬ ಮದ್ಯವನ್ನು ಗೋಡಂಬಿಯಿಂದ ತಯಾರಿಸಲಾಗುತ್ತದೆ. ಅದೇ ರೀತಿ ಜಪಾನಿನಲ್ಲಿ ಅಕ್ಕಿಯಿಂದ ಸಾಕೆ ಎಂಬ ವೈನನ್ನು ತಯಾರಿಸುತ್ತಾರೆ. ಮೆಕ್ಸಿಕೋದಲ್ಲಿ ಟೆಕಿಲವನ್ನು ಭೂತಾಳೆ ಎಂಬ ಸಸ್ಯದಿಂದ ತಯಾರಿಸಲಾಗುತ್ತದೆ. ಬಿಯರ್, ವಿಸ್ಕಿ, ಬ್ರಾಂದಿ, ಜಿನ್ ಎಲ್ಲ ಮದ್ಯಸಾರಗಳೇ, ಏಕೆಂದರೆ ಅವುಗಳು ಆಲ್ಕೋಹಾಲನ್ನು ಒಳಗೊಂಡಿರುತ್ತವೆ ಮತ್ತು ಇವೆಲ್ಲವೂ ಮಾದಕತೆಯನ್ನು ಉಂಟು ಮಾಡುತ್ತವೆ. ಮದ್ಯದ ಪ್ರಮಾಣದಲ್ಲಿ ವ್ಯತ್ಯಾಸವಿರುತ್ತದೆ. ಇದರ ಹೊರತಾಗಿ ವೈನ್ ಮತ್ತು ಬಿಯರ್ ಬೇರೆ ಬೇರೆ, ಅಂದರೆ ಬಿಯರ್ ಆಲ್ಕೋಹಾಲ್ ಅಲ್ಲ ಎಂದು ಹಲವರು ಭಾವಿಸುತ್ತಾರೆ. ಎರಡರಲ್ಲೂ ಆಲ್ಕೋಹಾಲ್ ಇರುತ್ತದೆ, ಪ್ರಮಾಣದಲ್ಲಿ ಮಾತ್ರ ವ್ಯತ್ಯಾಸವಿರುತ್ತದೆ. ವೈನ್, ವಿಸ್ಕಿ, ರಮ್, ಬ್ರ್ಯಾಂದಿ, ಶಾಂಪೇನ್, ವಡ್ಕ ಮತ್ತು ಬಿಯರ್ ನಡುವಿನ ವ್ಯತ್ಯಾಸವೇನು ಎಂಬುದನ್ನು ನೀವು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೀರಾ. ಇವೆಲ್ಲವುಗಳ ನಡುವಿನ ಪ್ರಮುಖ ವ್ಯತ್ಯಾಸವೆಂದರೆ ಇವುಗಳ ತಯಾರಿಕೆಯಲ್ಲಿ ವಿವಿಧ ಧಾನ್ಯಗಳು ಮತ್ತು ಹಣ್ಣುಗಳನ್ನು ಬಳಸಲಾಗುತ್ತದೆ ಮತ್ತು ಅವುಗಳನ್ನು ಮಾಡುವ ವಿಧಾನದಲ್ಲಿ ಸ್ವಲ್ಪ ವ್ಯತ್ಯಾಸವಿರುತ್ತದೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ನೀಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಲಿಲ್ಲವೆಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಆಲ್ ನೋಟಿಫಿಕೇಷನ್ ಆನ್ ಮಾಡಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಮುಕ್ತವಾಗಿ ಬರೆಯುವುದರ ಜೊತೆಗೆ ನಿಮ್ಮ ಬ್ರ್ಯಾಂಡ್ ಯಾವುದು ಎಂಬುದನ್ನು ಬರೆಯಿರಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.